ಆತ್ಮಯೋನಿಃ ಸ್ವಯಂ ಜಾತೋ ವೈಕಾನಃ ಸಾಮಗಾಯನಃ ದೇವಕೀ ನಂದನಃ ಸೃಷ್ಟ ಕ್ಷಿತೀಶ ಪಾಪನಾಶನಃ. ನಾವು ಧರ್ಮ ಮಾರ್ಗದಲ್ಲೇ ನಡೆಯುತ್ತಿದ್ದೇವೆ. ಕನಸು ಮನಸ್ಸಿನಲ್ಲಿಯೂ ಇನ್ನೊಬ್ಬರಿಗೆ ನಾವು ಕೆಟ್ಟದ್ದು ಬಯಸಿಲ್ಲ. ಮನೆಯಲ್ಲಿ ಒಳ್ಳೆಯ ಸಂಸ್ಕಾರ ಸಂಸ್ಕೃತಿ ಇದೆ. ಕೈಲಾದಷ್ಟು ಉಪಕಾರ ಮಾಡುತ್ತೇವೆ. ದೇವಸ್ಥಾನಗಳಿಗೆ ಹೋಗಿ ಗುರುಗಳಲ್ಲಿಗೆ ಹೋಗಿ ಆಶೀರ್ವಾದ ಪಡೆಯುತ್ತೇವೆ. ಆದರೂ ತೊಂದರೆಗಳು ತಪ್ಪಿಲ್ಲ. ಪ್ರತಿದಿನ ಏನಾದರೂ ಒಂದಲ್ಲ ಒಂದು ಸಮಸ್ಯೆ ಇದ್ದೇ ಇರುತ್ತದೆ. ಇದು ಅನೇಕರು ಅನುಭವಕ್ಕೆ ಬಂದಿರುವ ಸತ್ಯ. ಇಲ್ಲಿ ವಿಚಾರವೇನೆಂದರೆ, ಈ ಜನ್ಮದಲ್ಲಿ ನಮಗೆ ಬುದ್ಧಿ ಬಂದಾಗಿನಿಂದಲೂ ನಾವು ಸರಿಯಾಗಿಯೇ ನಡೆದುಕೊಳ್ಳುತ್ತಿದ್ದರೂ ಜನ್ಮ ಜನ್ಮಾಂತರಗಳ ಪಾಪ ದೋಷ ಎನ್ನುವುದು ಸೇರಿರುತ್ತದೆ. ಜೊತೆಗೆ ಕಲಿಗಾಲದ ಪರಿಸರ ದೋಷ, ಕಲಿಮಲ ಕಲ್ಮಶ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ನಾವು ಮಾಡಿರುವ ಪಾಪಗಳೆಲ್ಲ ಒಂದಲ್ಲ ಒಂದು ರೀತಿಯಲ್ಲಿ ನಮ್ಮ ಜೀವನದಲ್ಲಿ ಪ್ರಭಾವ ಬೀರುತ್ತಿರುತ್ತವೆ. ಜನ್ಮ ಜನ್ಮಾಂತರಗಳ ಪಾಪ ನಿವಾರಣೆಗಾಗಿ ಹಾಗೂ ಕಲಿಮಲ ಕಲ್ಮಶಗಳ ನಿವಾರಣೆಗಾಗಿ ನಾವು ಹೇಳಿಕೊಳ್ಳಬೇಕಾದ ಶ್ಲೋಕ ಇದು. ಇದನ್ನು ಪ್ರತಿನಿತ್ಯ 11 ಬಾರಿ ಪಾರಾಯಣ ಮಾಡಬೇಕು. ಅವಕಾಶ ದೊರೆತಾಗಲೆಲ್ಲ ಹೇಳಿಕೊಳ್ಳುತ್ತಿದ್ದರೆ ಹೆಚ್ಚಿನ ಅನುಗ್ರಹವಾಗುತ್ತೆ. ನಾವು ಮಾಡುವ ಯಾವ ಪ್ರಯತ್ನಗಳು ಕೈಗೂಡದೆ ಹೋದಾಗ ಸರ್ವಸಿದ್ಧಿ ಮಂತ್ರವಾದ ವಿಷ್ಣು ಸಹಸ್ರನಾಮ ರಾಮಬಾಣದಂತೆ ಆ ಸಮಸ್ಯೆಗಳನ್ನು ನಿವಾರಿಸುತ್ತದೆ. ದುಃಖ ದುಗುಡಗಳನ್ನು ಪರಿಹಾರ ಮಾಡಿ ಬದುಕಿಗೆ ಮತ್ತೆ ಸಂಭ್ರಮವನ್ನು ದೊರಕಿಸಿಕೊಡುತ್ತದೆ.